ಅಮ್ಮಂಗೆ ಯಾವಾಗಾದ್ರೂ ಹುಷಾರಿರಲ್ವಲ್ಲ ಅವಾಗ ಅಪ್ಪ ಮಾಡ್ತಾನೆ. ಹೌದಾ? ಅಪ್ಪ ಬಟ್ಟೆ ಒಗಿತಾರಾ? ಇಲ್ಲ. ಅಮ್ಮ ಅದಕ್ಕೆ ಬೇಜಾರು ಮಾಡ್ಕೊಳಲ್ವಾ? ಬೇಜಾರು ಮಾಡ್ಕೊಳ್ಳಲ್ಲ, ಖುಷಿಯಾಗಿರ್ತಾರೆ. ಖುಷಿಯಾಗಿರ್ತಾರಾ? ಇವ್ರು ಹೆಲ್ಪ್ ಮಾಡ್ದಿರೋದೇ ವಾಸಿ ಅಂತ? ಹುಷಾರಿಲ್ದಿದ್ದಾಗ ಯಾಕೆ ಹೆಲ್ಪ್ ಮಾಡೋದವರು? ಅಮ್ಮಂಗೆ ಏನಾದರೂ ಕೆಮ್ಮು ಬಂದ್ರೆ ಏನಾದರೂ ಕುಂಡಿ ಕಷಾಯ ಅದೆಲ್ಲ ಮಾಡ್ಕೊಡ್ತಾರೆ. ಏನು ಕಷಾಯ? ಕುಂಡಿ ಕಷಾಯ. ಕುಂಡಿ ಕಷಾಯನ? ಆ ಡ್ಯಾಶ್ ಕಷಾಯಕ್ಕೆ ಏನೇನು ಹಾಕ್ತೀರಾ ಹೇಳ್ರಪ್ಪ? ಊಟಕ್ಕೆ ತರಕಾರಿ ಹಾಕ್ತಾರೆ, ಅದನ್ನು ತಿಂತೀವಿ. ಆ ಥರನೇ ಇದನ್ನು ಲೋ, ಅದು ಶುಂಠಿ ಕಷಾಯ ಕಣೋ. ಶುಂಠಿ ಕಷಾಯ. ಇವಾಗ ಹೇಳು, ಏನು ಕಷಾಯ? ಕುಂಡಿ ಕಷಾಯ.